गुप्तर सुवर्ण युग बे अध्ययन अदर प्रमुख हिंदू धर्म पुनरुत्थान रिवाइवल आफ् हिंदूइज्म आगिरबहुदु शिक्षण एजुकेशन आगिरबहुदु लिटरेचर साहित्य आगिरबहुदु आमेले साइंस एंड टेक्नोलॉजी विज्ञान मत्तु तंत्रज्ञान आगिरबहुदु इवुगळ बग्गे एनु माडिदिवि ईगागले अध्ययनवन्न माडिदिवि अंत टुडे वी आर डिस्कसिंग अबौट दि आर्ट एंड आर्किटेक्चर आफ् दि गुप्तास् इवर अंद्रे गुप्तर कालदल्लि इरतक्कंत कले मत्तु वास्तुशिल्प याव रीतियागि बेळवणिगेयन्न होंदित्तु अथवा आ सुवर्ण युग के सहकारिया यहाँ कले वास्तुशिल्प बेवण के होती इवती नावेन अंतर अध्ययन अंत द बेसिक स्ट्रक्चर फीचर्स आफ् इंडियन टेंपल आर्किटेक्चर वेर डेवलप्ड ड्यूरिंग द गुप्ताज अंत भारतीय देवालय वास्तुशिल्प मूल रचनात्मक लक्षण गुप्तर काल अभिवृद्धि नावी का नावेल भारत हलवर देवालय कटिद्व अदर रचनात्मक लक्षण कंबर यार काल गुप्तर काल सो मथुरा बनारस पाटा उदयगिरी देवगर मुंत प्रदेश अंतर वास्तुशिल्प केंद्र अथवा कला चटविक केंद्र नावी हेलबू अंत मथुरा बनारस पाटना उदयगिरी देवगर एक्सेट्रा वेर दि सेंटर आफ् देर आर्टिस्टिक आक्टिविटी अंत वास्तुशिल्प अथवा कला चटविक केंद्र नावी हेलबू अंत देवगण दशावतार देवालय गुप्तर काल मोदल देवालय अंत ना करती अंत यी दशावतार टेंपल आफ् देवगर वाज द फस्ट टेंपल आफ् दि गुप्ता पीरियड अंत देवगढ़ दशावतार गुहे अंत अथवा टेंपल देवालय अंत गुप्तर काल मोदल देवालय अंत ना करती अंत भूमारद शिव देवालय मत्तु बिट्टीरगावन इट्टिगे देवालय गुप्तर इतर देवालय ना कानबोदु अंत शिव टेंपल आफ् भूमर एंड ब्रिक टेंपल आफ् बिट्टीरगावन वेर द अदर टेंपल्स आफ् दि गुप्ताज अंत मोदल देवालय अंद्रे दशावतार देवालय देवगढ़ मोदल देवालय नंतर निर्माण भूमारद शिव देवालय मत्तु बिट्टीरगावन इट्टिगे देवालय नंतरद देवालय नावी कानबहुदु अ नंबर आफ् स्टैचूज आफ् लॉर्ड बुद्ध वेर आल्सो एरेक्टेड अंत इवर कालदल्लि हलवारु बुद्धन विग्रहगळु सहित प्रतिष्ठापिसल्पट्टिरुवुदन्न नावु कानबहुदु गुप्तर अवधियल्लि हलवारु बुद्धन विग्रहगळु सहित एनागिद्दरु प्रतिष्ठापिसल्पट्टिरुवुदन्न नावी कानबहुदु अंत एरेक्टस् आफ् एस्टाब्लिश्मेंट द फाइन बुद्ध स्टैचू आफ् सेवन एंड हाफ फीट हाइट इज नो प्रिजर्व इन द म्यूजियम आफ् बर्मिंगहैम अंत सो इल्ली अत्यंत दोड्डदागिरतक्कंत बुद्धन विग्रह एष्टु अडि एत्तर इद्रि 7.5 अडि एत्तरदल्लिरतक्कंत आ बुद्धन विग्रहवन्न सुल्तान गंजन विग्रहवन्न एल्ली संग्रहिसलागिदे बर्मिंगहैम अंत वंदु वस्तु संग्रहालयदल्लि एनु माडलागिदे अंद्रे संरक्षिसलागिरोदन्न नावु काणबहुदु अंत इट इस प्रिजर्व इन बर्मिंगहैम म्यूजियम म्यूजियम आफ् बर्मिंगहैम अंत अदु एष्टु एत्तर इद्रि 7.5 फीट हईट अंत इवे अड़ी एतरदलीरत सुल्तान गंजन वो बुद्धन विग्रह एल अंतर बर्मिंगहैम अंत वस्तु संग्रहालय ना कानबू रीतिया हलवु देवालय गुप्तर काल निर्माण ना कानबू दीज टेपल आर् एरेक्टेड बै दि गुप्ताज अंत गुप्तर चित्रकलेगे विशेषवागिरतक्कंत प्रोत्साहवन्न नीडिदरु द गुप्ताज गेव स्पेशल एनकरेजमेंट टू पेंटिंग द फाइनेस्ट एग्जांपल आफ् गुप्ता पेंटिंग्स आर् ऑन द वॉल्स आफ् भाग नियर ग्वालियर अंत इवर अत्युत्तम अंदर वर्ण चित्रकलेगे अत्युत्तमवागिरतक्कंत उदाहरण यावुदु अंत ग्वालियर समीप इरतक्कंत भाग अंतक्कंत प्रदेश ಗೋಡೆಗಳ ಮೇಲೆ ಚಿತ್ರಣಗಳು ಏನಾಗಿವೆ ಅಂತ ಹೇಳಿದ್ರೆ ಇದಕ್ಕೆ ಅತ್ಯುತ್ತಮ ಉದಾಹರಣೆಗಳಾಗಿರೋದನ್ನ ನಾವು ಕಾಣಬಹುದು ಗುಪ್ತ ಅರಸರು ಅಜಂತದಲ್ಲಿ ಅನೇಕ ಗುಹಾಂತರ ದೇವಾಲಯಗಳನ್ನು ನಿರ್ಮಿಸಿರೋದನ್ನ ನಾವಿಲ್ಲಿ ಕಾಣಬಹುದು ಗುಪ್ತ ರೂಲರ್ಸ್ ಬಿಲ್ಟ್ ಮೆನಿ ಕೇವ್ಸ್ ಟೆಂಪಲ್ ಇನ್ ಅಜಂತ ದ ಪೇಂಟಿಂಗ್ ಆಫ್ ಮದರ್ ಅಂಡ್ ಚೈಲ್ಡ್ ಇನ್ ಕೇವ್ 17th ಈಸ್ ಕ್ವೈಟ್ ರಿ
ರಿಯಲಿಸ್ಟಿಕ್ ಅಂಡ್ ಬ್ಯೂಟಿಫುಲ್ ಅಮಂಗ್ ದ ಅಜಂತಾ ಪೇಂಟಿಂಗ್ಸ್ ಅಜಂತಾದಲ್ಲಿ ಹಲವಾರು ಚಿತ್ರ ಕಲೆಗಳು ಇದ್ರೂನು ಸಹಿತ ಅದರಲ್ಲಿ ಅತ್ಯಂತ ಮನಸೆಳೆತಕ್ಕಂತ ಚಿತ್ರ ಯಾವುದು ಅಂತ ಹೇಳಿದ್ರೆ 17ನೇ ಗುಹೆಯಲ್ಲಿ ಇರತಕ್ಕಂತ ತಾಯಿ ಮಗುವಿನ ವರ್ಣಚಿತ್ರ ಏನಾಗಿದೆ ಅಂತ ಹೇಳಿದ್ರೆ ಅತ್ಯಂತ ನೈಜತೆಯನ್ನ ಹೊಂದಿದ್ದು ತುಂಬಾ ಸುಂದರವಾಗಿರತಕ್ಕಂತ ಒಂದು ಚಿತ್ರಕಲೆ ಅಥವಾ ಶ್ರೇಷ್ಠವಾಗಿರತಕ್ಕಂತ ಚಿತ್ರಕಲೆ ಅಂತ ಹೇಳಿ ನಾವು ಇದನ್ನ ಗುರುತಿಸ್ತೀವಿ ಅಂತ ಸೋ ಈ ರೀತಿಯಾಗಿ ಗುಪ್ತರ ಕಾಲದಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಸಹಿತ ಹೆಚ್ಚಿನ ಪ್ರೋತ್ಸಾಹ ನೀಡಿರೋದನ್ನ ನಾವು ಕಾಣಬಹುದು ದೇನ್ ಕ್ರೆಸ್ಟ್ ಆರ್ಟ್ ಅಂಡ್ ಆರ್ಕಿಟೆಕ್ಚರ್ ಆಲ್ಸೋ ಸೋ ಇಟ್ ಇಸ್ ಕಾಲ್ಡ್ ಆಸ್ ಗೋಲ್ಡನ್ ಏಜ್ ಆಫ್ ದಿ ಗುಪ್ತಾಸ್ ಅಂತ ಸೋ ಇದ ಅದರಿಂದಲೇ ಇದನ್ನ ನಾವು ಗುಪ್ತರ ಸುವರ್ಣ ಯುಗ ಅಂತಾನೆ ನಾವು ಕರೀತಾ ಇರೋದನ್ನ ಕಾಣಬಹುದು ಅಂತ ಇವತ್ತಿಗೆ ಗುಪ್ತರು ಅಂತಕಂತ ಚಾಪ್ಟರ್ ಕೊನೆಗೊಳ್ಳುತ್ತೆ ಇಲ್ಲಿ ನಾವು ಏನು ಮಾಡೋಣ ಅಂತ ಹೇಳಿದ್ರೆ ಕ್ವೆಶ್ಚನ್ ಆನ್ಸರ್ ಗಳನ್ನ ಡಿಸ್ಕಷನ್ ಮಾಡೋಣ ಅಂತ ಆನ್ಸರ್ ದಿ ಫಾಲೋಯಿಂಗ್ ಇನ್ ಅ ವರ್ಡ್ ಆರ್ ಅ ಸೆಂಟೆನ್ಸ್ ಈಚ್ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಮೊದಲನೇದು ಹೂ ವಾಸ್ ದಿ ಫೌಂಡರ್ ಆಫ್ ಗುಪ್ತಾ ಡೈನಾಸ್ಟಿ ಗುಪ್ತ ಸಂತತಿಯ ಸ್ಥಾಪಕ ಯಾರು ಅಂತ ಕೇಳಿದಾಗ ನೀವು ಅದಕ್ಕೆ ಆನ್ಸರ್ ಏನು ಬರೀರಿ ಶ್ರೀಗುಪ್ತ ಶ್ರೀಗುಪ್ತ ವಾಸ್ ದಿ ಫೌಂಡರ್ ಆಫ್ ದಿ ಗುಪ್ತಾ ಡೈನಾಸ್ಟಿ ಗುಪ್ತ ಸಂತತಿಯ ಸ್ಥಾಪಕ ಶ್ರೀಗುಪ್ತ ಗುಪ್ತ ಶಕೆ ಯಾವಾಗ ಆರಂಭವಾಯಿತು ವೆನ್ ಡಿಡ್ ದ ಗುಪ್ತಾಯರ ಕಮೆಂಟ್ಸ್ 320 ಸಿಇ 320 ಸಾಮಾನ್ಯ ಶಕ ಅಂತಕಂತದ್ರಲ್ಲಿ ಏನಾಯಿತು ಅಂತ ಹೇಳಿದ್ರೆ ಗುಪ್ತ ಶಕೆ ಪ್ರಾರಂಭವಾಯಿತು ಅಂತ ಅಲಹಾಬಾದ್ ಸ್ತಂಭ ಶಾಸನವನ್ನು ರಚಿಸಿದವರು ಯಾರು ಹೂ ಕಂಪೋಸ್ಡ್ ದಿ ಅಲಹಾಬಾದ್ ಪಿಲ್ಲರ್ ಇನ್ಕ್ರಿಪ್ಷನ್ಸ್ ಹರಿಶೇನ ಕಂಪೋಸ್ಡ್ ದ ಅಲಹಾಬಾದ್ ಪಿಲ್ಲರ್ ಇನ್ಸ್ಕ್ರಿಪ್ಷನ್ ಅಂತ ಇಲ್ಲಿ ಹರಿಶೇನ ಅಂತಕ್ಕಂಥ ಅವನು ಏನು ಮಾಡಿದ ಅಂತ ಹೇಳಿದ್ರೆ ಅಲಹಾಬಾದ್ ಸ್ತಂಭ ಶಾಸನವನ್ನು ರಚನೆ ಮಾಡಿರೋದನ್ನು ನಾವಿಲ್ಲಿ ಕಾಣ್ಬೋದು ಸಮುದ್ರಗುಪ್ತನ ದಿಗ್ವಿಜಯಗಳನ್ನ ತಿಳಿಸುವ ಶಾಸನ ಯಾವುದು ಅಂತ ಕೇಳಿದಾಗ ಅದು ಸಹಿತ ಏನಾಗಿದೆ ಅಂತ ಹೇಳಿದ್ರೆ ಅಲಹಾಬಾದ್ ಪಿಲ್ಲರ್ ಇನ್ಸ್ಕ್ರಿಪ್ಷನ್ ವಿಚ್ ಇನ್ಸ್ಕ್ರಿಪ್ಷನ್ ಈಸ್ ಸಮುದ್ರಗುಪ್ತ ರಿವೀಲ್ಸ್ ಈಸ್ ಎಕ್ಸ್ಪೆಂಡಿಷನ್ಸ್ ಅಂತ ಅವನ ದಿಗ್ವಿಜಯಗಳ ಬಗ್ಗೆ ತಿಳಿಸ್ತಕ್ಕಂತಹ ಶಾಸನ ಯಾವುದು ಅಂತ ಹೇಳಿದ್ರೆ ಅಲಹಾಬಾದ್ ಸ್ತಂಭ ಶಾಸನ ಅಂತ ಹೇಳಿ ಹೂ ಈಸ್ ಆಥರ್ ಆಫ್ ಕಾವ್ಯ ಮೀಮಾಂಸೆ ಕಾವ್ಯ ಮೀಮಾಂಸೆ ಕರ್ತೃ ಯಾರು ಅಂತ ಹೇಳಿದ್ರೆ ರಾಜಶೇಖರ ಇಲ್ಲಿ ನವರತ್ನಗಳ ಅಂತಕ್ಕಂಥವ್ರೆ ಇದ್ರಲ್ಲ ಸದಲ್ಲಿ ರಾಜಶೇಖರನು ಸಹಿತ ಒಬ್ಬನಾಗಿದ್ದ ಇದ ಏನ್ ಮಾಡಿದ್ರಿ ಕಾವ್ಯ ಮೀಮಾಂಸೆ ಅಂತಕ್ಕಂತ ಕೃತಿಯನ್ನ ರಚನೆ ಮಾಡಿದ ಅಂತ ಗುಪ್ತ ವಂಶದ ಶ್ರೇಷ್ಠ ದೊರೆ ಯಾರು ಹೂ ವಾಸ್ ದಿ ಗ್ರೇಟೆಸ್ಟ್ ಕಿಂಗ್ ಆಫ್ ದಿ ಗುಪ್ತ ಡೈನಾಸ್ಟಿ ಅಂತ ಹೇಳಿ ಇಲ್ಲಿ ನಾವು ಸಮುದ್ರ ಗುಪ್ತನನ್ನ ಏನಂತ ಕರಿತೀವಿ ಅಂತ ಹೇಳಿದ್ರೆ ಗ್ರೇಟೆಸ್ಟ್ ರೂಲರ್ ಆಫ್ ದಿ ಗುಪ್ತ ಡೈನಾಸ್ಟಿ ಅಂತ ಹೇಳಿ ಇಲ್ಲಿ ಸಮುದ್ರಗುಪ್ತ ಗುಪ್ತ ವಂಶದ ಶ್ರೇಷ್ಠ ದೊರೆ ಅಂತ ಹೇಳಿ ಇದನ್ನ ಕರಿತೀವಿ ಅಂತ ಯಾವ ಗುಪ್ತ ಅರಸನು ಅಶ್ವಮೇಧ ಯಾಗವನ್ನ ನೆರವೇರಿಸಿದ ವಿಚ್ ಗುಪ್ತ ರೂಲರ್ ಪರ್ಫಾರ್ಮ್ ಅಶ್ವಮೇಧ ಸ್ಯಾಕ್ರಿಫೈಸ್ ಅಂತ ಹೇಳಿ ಸೊ ಇಲ್ಲಿ ಅಶ್ವಮೇಧ ಯಾಗವನ್ನು ಪ್ರಾರಂಭಿಸಿದವರು ಯಾರು ಅಂತ ಹೇಳಿದ ಸಮುದ್ರಗುಪ್ತ ಅಂತ ಹೇಳಿ ಇಲ್ಲಿ ಸಮುದ್ರಗುಪ್ತ ಪರ್ಫಾರ್ಮ್ ಅಶ್ವಮೇಧ ಸ್ಯಾಕ್ರಿಫೈಸ್ ನೆಕ್ಸ್ಟ್ ವಿಚ್ ಹೂ ಹ್ಯಾಡ್ ದ ಟೈಟಲ್ ಕವಿರಾಜ ಕವಿರಾಜ ಎಂಬ ಬಿರುದನ್ನ ಹೊಂದಿದ್ದವರು ಯಾರು ಅಂತ ಹೇಳಿದ ಸಮುದ್ರಗುಪ್ತ ಯಾರಿ ಸಮುದ್ರಗುಪ್ತ ಕವಿರಾಜ ಅಂತಕ್ಕಂಥ ಬಿರುದನ್ನ ಹೊಂದಿದ್ದ ಶಾಕುಂತಲವನ್ನ ಬರೆದವರು ಯಾರು ಹೂ ರೋಡ್ ಶಾಕುಂತಲ ಶಾಕುಂತಲವನ್ನ ಬರೆದವರು ಯಾರು ಅಂತ ಹೇಳಿದ್ರೆ ಕಾಳಿದಾಸ ಅಂತಕ್ಕಂಥವನು ಬರೆದಿರೋದನ್ನ ನಾವು ಕಾಣ್ಬೋದು ಅಂತ ಮತ್ತೆ ಆರ್ಯಭಟ್ಟಿಯ ಬರೆದವರು ಯಾರು ಹೂ ರೋಡ್ ಆರ್ಯಭಟ್ಟಿಯ ಆರ್ಯಭಟ್ಟ ಅಂತಕ್ಕಂತಹ ಪ್ರಮುಖ ಗಣಿತ ಶಾಸ್ತ್ರಜ್ಞ ಮತ್ತು ಖಗೋಳ ಶಾಸ್ತ್ರಜ್ಞ ಆಗಿದ್ದ ಸೊ ಈತ ಆರ್ಯಭಟ್ಟ ಅಂತಕ್ಕಂಥ ಏನು ಮಾಡಿದ ಅಂತ ಹೇಳಿದ್ರೆ ಆರ್ಯಭಟ್ಟಿಯಂ ಎಂಬ ಕೃತಿಯನ್ನ ಬರೆದಿದ್ದ ವಿಕ್ರಮಾದಿತ್ಯ ಎಂಬ ಬಿರುದನ್ನ ಹೊಂದಿದ್ದವರು ಯಾರು ಹೂ ಹ್ಯಾಡ್ ದ ಟೈಟಲ್ ವಿಕ್ರಮಾದಿತ್ಯ ಚಂದ್ರಗುಪ್ತ ಸೆಕೆಂಡ್ ಎರಡನೇ ಚಂದ್ರಗುಪ್ತ ಏನ್ ಮಾಡಿದ್ದ ಅಂತ ಹೇಳಿದ್ರೆ ಈ ವಿಕ್ರಮಾದಿತ್ಯ ಅಂತಕ್ಕಂಥ ಬಿರುದನ್ನ ಹೊಂದಿದ್ದ ಅಮರಕೋಶವನ್ನ ಬರೆದವರು ಯಾರು ಹೂ ರೋಡ್ ಅಮರಕೋಶ ಅಮರ ಸಿಂಹ ಏನ್ ಮಾಡಿದ ಅಂತ ಹೇಳಿದ್ರೆ ಅಮರಕೋಶ ಅಂತಕ್ಕಂಥ ಕೃತಿಯನ್ನ ಬರೆದ ಬೃಹತ್ ಸಂಹಿತೆಯನ್ನ ಬರೆದವರು ಯಾರು ಅಂತ ಹೇಳಿದ್ರೆ ಹೂ ರೋಡ್ ಬೃಹತ್ ಸಂಹಿತೆ ವರಾಹ ಮಿಹಿರ ಅಂತಕ್ಕಂಥವ್ರು ವರಾಹ ಮಿಹಿರ ಅಂತಕ್ಕಂಥವ್ರು ಏನ್ ಮಾಡಿದ ಅಂತ ಹೇಳಿದ್ರೆ ಈ ಬೃಹತ್ ಸಂಹಿತೆಯನ್ನ ಬರೆದ ಗೋಕೋಕಿಯನ್ನ ಬರೆದವರು ಯಾರು ಹೂ ರೋಡ್ ಗೋಕೋಕಿ ಹೀಸ್ ಪಾಹಿಯಾನ ಅಂತ ಹೇಳಿ ಪಾಹಿಯಾನ ಅಂತಕ್ಕಂಥವ್ರು ಏನ್ ಮಾಡಿದ ಅಂತ ಹೇಳಿದ್ರೆ ಗೋಕೋಕಿ ಅಂತಕ್ಕಂಥ ಕೃತಿಯನ್ನ ಬರೆದ ಅಂತ ಕಿರಾತಾರ್ಜುನೇಯದ ಲೇಖಕನನ್ನ ಹೆಸರಿಸಿ ನೇಮ್ ದ ಆಥರ್ ಆಫ್ ಕಿರಾತಾರ್ಜುನೀಯ ಈ ಕಿರಾತಾರ್ಜುನೀಯ ಬರೆದವನು ಯಾರು ಅಂತ ಹೇಳಿದ್ರೆ ಭಾರವಿ ಭಾರವಿ ದ ಆಥರ್ ಆಫ್ ದಿ ಕಿರಾತಾರ್ಜುನೀಯಂ ಅಂತ ಹೇಳಿ ಇಲ್ಲಿ ಭಾರವಿ ಅಂತಕ್ಕಂಥವ್ರು ಕಿರಾತಾರ್ಜುನೀಯ ಅಂತಕ್ಕಂಥ ಕೃತಿಯನ್ನ ಬರೆದ ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಹೇಳಿ ಯಾರನ್ನ ಕರೆಯಲಾಗತ್ರಿ
ಧನ್ವಂತರಿ ಅಂತ. ಹೂ ಈಸ್ ಕಾಲ್ಡ್ ದ ಫಾದರ್ ಆಫ್ ಇಂಡಿಯನ್ ಮೆಡಿಸಿನ್? ಧನ್ವಂತರಿ ಈಸ್ ಕಾಲ್ಡ್ ದ ಫಾದರ್ ಆಫ್ ಇಂಡಿಯನ್ ಮೆಡಿಸಿನ್ ಅಂತ ಹೇಳಿ ಇಲ್ಲಿ ಧನ್ವಂತರಿಯನ್ನ ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಹೇಳಿ ನಾವು ಇತನನ್ನ ಕರಿತೀವಿ ಅಂತ. ಇನ್ ವಿಚ್ ಪ್ಲೇಸ್ ಇಸ್ ದ ಐರನ್ ಪಿಲ್ಲರ್ ಆಫ್ ಗುಪ್ತ ಏಜ್ ಫೌಂಡ್? ಗುಪ್ತರ ಕಾಲದ ಕಬ್ಬಿನ ಸ್ತಂಭ ಕಂಡು ಬರುವುದು ಎಲ್ಲಿ? ಮೆರ್ಹೌಲಿ ಅಂತಕ್ಕಂಥ ಪ್ರದೇಶದೊಳಗೆ, ಮೆರ್ಹೌಲಿ ಅಂತಕ್ಕಂಥ ಪ್ರದೇಶದೊಳಗಿರ್ತಕ್ಕಂಥ ಕಬ್ಬಿಣದ ಸ್ತಂಭ ಏನೈತೆ ಅಂತ ಹೇಳಿದ್ರೆ, ಈಗಲೂ ತುಕ್ಕು ಹಿಡಿದೇ ಇರೋದಕ್ಕೆ ಅವರ ಮೆಟಾಲಜಿ ಅಂದರೆ ಲೋಹಶಾಸ್ತ್ರಕ್ಕೆ ಉತ್ತಮ ಉದಾಹರಣೆ ಅಂತ ಹೇಳಿ ನಾವು ಕರಿತೀವಿ ಅಂತ. ಸೊ ಇಲ್ಲಿ ಮೆರ್ಹೌಲಿ ಅಂತಕ್ಕಂಥ ಪ್ರದೇಶ, ಮೆರ್ಹೌಲಿ ಪಿಲ್ಲರ್, ಐರನ್ ಪಿಲ್ಲರ್. ಗುಪ್ತರ ಎರಡು ರಾಜಧಾನಿಗಳು ಯಾವುವು ಅಂತ ಹೇಳಿ, ವಿಚ್ ವೇರ್ ದ ಟೂ ಕ್ಯಾಪಿಟಲ್ಸ್ ಆಫ್ ಗುಪ್ತಾಸ್? ಇಲ್ಲಿ ಉಜ್ಜಯಿನಿ ಅಂತಕ್ಕಂಥದ್ದು ಒಂದು, ಇನ್ನೊಂದು ಪಾಟಲಿಪುತ್ರ. ಒಂದನೇದ್ದು ಪಾಟಲಿಪುತ್ರ, ಆಮೇಲೆ ಎರಡನೇದ್ದು ಉಜ್ಜಯಿನಿ ಅಂತಕ್ಕಂಥದ್ದು. ಇಲ್ಲಿ ಎರಡು ಪ್ರಮುಖ ರಾಜಧಾನಿಗಳು ಇದ್ದವು ಅಂತ. ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ವಿವರಿಸುವ ಶಾಸನ ಯಾವುದು ಮತ್ತು ಅದನ್ನು ರಚಿಸಿದವರು ಯಾರು? ವಿಚ್ ಇನ್ಕ್ರಿಪ್ಷನ್ಸ್ ಡಿಸ್ಕ್ರೈಬ್ಸ್ ದ ಕಾಂಕ್ವೆಸ್ಟ್ ಆಫ್ ಸಮುದ್ರಗುಪ್ತ? ಹೂ ಕಂಪೋಸ್ಡ್ ಇಟ್? ಅದು ಅಲಹಾಬಾದ್ ಸ್ತಂಭ ಶಾಸನ, ಅಂದ್ರೆ ಅಲಹಾಬಾದ್ ಸ್ತಂಭ ಶಾಸನ ಅಂತಕ್ಕಂಥದ್ದು ಅದರ ಆನ್ಸರ್. ಅದನ್ನು ರಚನೆ ಮಾಡಿದವನು ಯಾರು ಅಂತೀರ? ಹರಿಸೇನ ಅಂತಕ್ಕಂಥವನು ರಚನೆ ಮಾಡಿರೋದನ್ನು ನಾವಿಲ್ಲಿ ಕಾಣ್ಬೋದು ಅಂತ. ಹರಿಸೇನ ಕಂಪೋಸ್ಡ್ ಇಟ್ ಅಂತ. ನೇಮ್ ಎನಿ ಟು ಪೋಯಟ್ಸ್ ಆಫ್ ದಿ ಗುಪ್ತಾ ಪಿರಿಯಡ್? ಇಲ್ಲಿ ಇಬ್ಬರು ಕವಿಗಳನ್ನು ಹೆಸರಿಸಿ ಅಂತ ಹೇಳಿ ಹೇಳ್ತಾರಲ್ಲ, ಇಲ್ಲಿ ನಾವು ಇಬ್ಬರು ಕವಿಗಳನ್ನು ಇಲ್ಲಿ ಏನು ಮಾಡ್ಬೋದು ಅಂತ ಹೇಳಿದ್ರೆ ಹೆಸರಿಸ್ಬೋದು. ಯಾರ್ಯಾರಿ? ಕಾಳಿದಾಸ ಒಬ್ನು, ಮತ್ತು ಅಮರಸಿಂಹ, ವರರುಚಿ ಇಂತಹ ಯಾವುದಾದ್ರೂ ಇಬ್ಬರನ್ನು ನೀವು ಏನು ಮಾಡಿ ಅಂತ ಹೇಳಿದ್ರೆ ಹೆಸರಿಸ್ಬೋದು ಅಂತ. ಕಾಳಿದಾಸನ ಯಾವುದಾದ್ರೂ ಎರಡು ಕೃತಿಗಳನ್ನು ತಿಳಿಸಿ. ಕಾಳಿದಾಸ ಹಲವಾರು ಕೃತಿಗಳನ್ನು ರಚನೆ ಮಾಡೋಣ, ಅದರಲ್ಲಿ ಯಾವುದಾದ್ರೂ ಎರಡನ್ನು ಬರೀರಿ ಅಂತ ಹೇಳಿ. ಮೆನ್ಷನ್ ಎನಿ ಟೂ ವರ್ಕ್ಸ್ ಆಫ್ ಕಾಳಿದಾಸ? ಶಾಕುಂತಲ, ಮೇಘದೂತ, ಆಮೇಲೆ ಋತು ಸಂಹಾರ, ಯಾವುದಾದ್ರೂ ಎರಡನ್ನು ನೀವು ಏನು ಮಾಡ್ರಿ ಅಂತ ಹೇಳಿದ್ರೆ ಬರೀರಿ ಅಂತ. ಹೂ ವಾಸ್ ಪಾಹ್ಯಾನ, ವೈ ಡಿಡ್ ಹಿ ಕೇಮ್ ಟು ಇಂಡಿಯಾ? ಪಾಹ್ಯಾನ ಅಂತಕ್ಕಂಥವ್ನು ಯಾರು ಮತ್ತು ಅವನು ಭಾರತಕ್ಕೆ ಏಕೆ ಬಂದ ಅಂತ ಹೇಳಿ. ಪಾಹ್ಯಾನ ಚೀನಿ ಆಫ್ರಿಕಾ, ಹಿ ಈಸ್ ದ ಅಂಬಾಸಡರ್ ಆಫ್ ಚೀನಿ ಅಂತ. ಈತ ಎದಕ್ಕೆ ಬಂದ ಅಂತ ಹೇಳಿದ್ರೆ, ವೈ ಡಿಡ್ ಹಿ ಕೇಮ್ ಟು ಇಂಡಿಯಾ? ಹಿ ಸ್ಟಡೀಡ್ ಅಬೌಟ್ ದಿ ಬುದ್ಧಿಸಮ್ ಅಂತ. ಇವನು ಬೌದ್ಧ ಧರ್ಮದ ಅಧ್ಯಯನಕ್ಕಾಗಿ ಏನು ಮಾಡಿದ ಅಂತ ಹೇಳಿದ್ರೆ ಭಾರತಕ್ಕೆ ಬಂದಿರೋದನ್ನು ನಾವು ಕಾಣ್ಬೋದು. ನೇಮ್ ಎನಿ ಟು ಸೋರ್ಸಸ್ ವಿಚ್ ಹೆಲ್ಪ್ಡ್ ಅಸ್ ಟು ನೋನ್ ಅಬೌಟ್ ಗುಪ್ತಾ ಹಿಸ್ಟರಿ? ಗುಪ್ತರ ಇತಿಹಾಸವನ್ನು ತಿಳಿದುಕೊಳ್ಳೋದಕ್ಕೆ ನಮಗೆ ಸಹಾಯಕವಾಗಿರ್ತಕ್ಕಂತಹ ಮೂಲಾಧಾರಗಳು ಯಾವುವು ಅಂತ ಹೇಳಿದ್ರೆ, ಇಲ್ಲಿ ಅಲಹಾಬಾದ್ ಪಿಲ್ಲರ್ ಇನ್ಸ್ಕ್ರಿಪ್ಷನ್, ಅಲಹಾಬಾದ್ ಸ್ತಂಭ ಶಾಸನ ಆಗಿರ್ಬೋದು, ವರ್ಕ್ಸ್ ಆಫ್ ಕಾಳಿದಾಸ ಆಗಿರ್ಬೋದು ಅಂದರೆ ಕಾಳಿದಾಸನ ಕೃತಿಗಳಾಗಿರ್ಬೋದು, ಮುದ್ರಾರಾಕ್ಷಸ ದೇವಿ ಚಂದ್ರಗುಪ್ತ ಆಫ್ ವಿಶಾಖದತ್ತ, ವಿಶಾಖದತ್ತನ ದೇವಿ ಚಂದ್ರಗುಪ್ತ ಮತ್ತು ಮುದ್ರಾರಾಕ್ಷಸ ಅಂತಕ್ಕಂಥ ಕೃತಿ ಆಗಿರ್ಬೋದು, ಕಾವ್ಯಮೀಮಾಂಸ ರಾಜಶೇಖರ ರಚಿಸಿದಂಥ ಕಾವ್ಯಮೀಮಾಂಸ ಆಗಿರ್ಬೋದು, ಪಾಹಿಯಾನನ ಕೃತಿ ಆಗಿರ್ಬೋದು, ಇವೆಲ್ಲ ಏನಾಗ್ಯಾವು ಅಂತ ಹೇಳಿದ್ರೆ ಇವರ ಇತಿಹಾಸವನ್ನು ತಿಳಿಯೋದಕ್ಕೆ ನಮಗೆ ಮೂಲಾಧಾರಗಳಾಗಿರೋದನ್ನು ನಾವು ಕಾಣ್ಬೋದು ಅಂತ. ಸಮುದ್ರಗುಪ್ತನಿಂದ ಸೋಲಿಸಲ್ಪಟ್ಟ ಯಾವುದಾದರೂ ಇಬ್ಬರು ಉತ್ತರ ಭಾರತದ ರಾಜರುಗಳನ್ನ ಹೆಸರಿಸಿ ಅಂತ ಹೇಳಿ. ಇಲ್ಲಿ ನೇಮ್ ಎನಿ ಟು ನಾರ್ತ್ ಇಂಡಿಯನ್ ರೂಲರ್ಸ್ ಡಿಪ್ಯೂಟೆಡ್ ಬೈ ಚಂದ್ರಗುಪ್ತ, ಸಮುದ್ರಗುಪ್ತ ಅಂತ ಹೇಳಿ. ಸಮುದ್ರಗುಪ್ತನಿಂದ ಸೋಲಿಸಲ್ಪಟ್ಟಿರ್ತಕ್ಕಂಥ ಉತ್ತರ ಭಾರತದ ಯಾವುದಾದರೂ ಇಬ್ಬರು ಅರಸರನ್ನು ಹೆಸರಿಸಿ ಅಂಥೇಳಿ. ಇಲ್ಲಿ ನಂದಿ, ಬಾಲವರ್ಮ, ಚಂದ್ರವರ್ಮ, ನಾಗದತ್ತ, ನಾಗಸೇನ, ಗಣಪತಿ ನಾಗ, ಅಚ್ಯುತ, ಮಾತೀಲ, ರುದ್ರದೇವ ಇದರೊಳಗೆ ಯಾವುದಾದ್ರೂ ಎರಡನ್ನ ಬರೀರಿ ಅಂತ. ನೇಮ್ ಎನಿ ಟು ಸೌತ್ ಇಂಡಿಯನ್ ಕಿಂಗ್ಡಮ್ಸ್ ಡಿಫೀಟೆಡ್ ಬೈ ಸಮುದ್ರಗುಪ್ತ ಅಂತ ಹೇಳಿ. ಇಲ್ಲಿ ಸಮುದ್ರಗುಪ್ತನಿಂದ ಸೋಲಲ್ಪಟ್ಟಿರ್ತಕ್ಕಂತಹ ದಕ್ಷಿಣದ ಪ್ರಮುಖ ಎರಡು ರಾಜರುಗಳು ಯಾರು ಅಂತ ಹೇಳಿದ್ರೆ, ಇಲ್ಲಿ ಕೋಸಲದ ಮಹೇಂದ್ರ, ಕೌರಾಲದ ಮಂಟರಾಜ, ಇದರ ಯಾವುದಾದ್ರೂ ಎರಡನ್ನ ನೀವು ಬರೀರಿ ಅಂತ ಹೇಳಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಕ್ವಶನ್ ಏನು ಅಂತ ಹೇಳಿದ್ರೆ, ಗುಪ್ತರ ಕಾಲದ ಯಾವುದಾದ್ರೂ ಎರಡು ಹೆಸರಾಂತ ವಿಶ್ವವಿದ್ಯಾಲಯಗಳನ್ನು ಹೆಸರಿಸಿ. ನೇಮ್ ಎನಿ ಟೂ ವೆಲ್ ನೋನ್ ಯೂನಿವರ್ಸಿಟೀಸ್ ಆಫ್ ದಿ ಗುಪ್ತಾಸ್ ಪಿರಿಯಡ್ ಅಂತ ಹೇಳಿ. ಇಲ್ಲಿ ಗುಪ್ತರ ಕಾಲದ ಎರಡು ಪ್ರಮುಖ ವಿಶ್ವವಿದ್ಯಾಲಯಗಳು ಅಂತ ಹೇಳಿದಾಗ ನಾವು ಶಿಕ್ಷಣ ಅಂತ ಬಂದಾಗ ಅಲ್ಲಿ ವಿಶ್ವವಿದ್ಯಾಲಯಗಳ ಬಗ್ಗೆ ನೋಡ್ತೀವಿ. ಯಾವ್ಯಾವ್ರಿ? ತಕ್ಷಶಿಲಾ, ನಳಂದ, ಅಜಂತ, ಸಾರನಾಥ, ಇದರಲ್ಲಿ ಯಾವುದಾದ್ರೂ ಎರಡನ್ನ ಬರೀರಿ ಅಂತ. ನೇಮ್ ಎನಿ ಟೂ ವರ್ಕ್ಸ್ ಆಫ್ ವರಾಹ ಮಿಹಿರ, ವರಾಹ ಮಿಹಿರನ ಎರಡು ಪ್ರಮುಖ ಕೃತಿಗಳನ್ನು ಹೆಸರಿಸಿ ಅಂತ. ವರಾಹ ಮಿಹಿರ ಅಂತಕ್ಕಂಥ ಇವನು ಬರೆದಿರ್ತಕ್ಕಂಥ ಎರಡು ಕೃತಿಗಳು, ಒಂದು ಬೃಹತ್ ಸಂಹಿತೆ ಆಗಿರ್ಬೋದು,
ಬೃಹತ್ ಸಂಹಿತೆ ಆಗಿರ್ಬೋದು ಇನ್ನೊಂದನ್ನು ನೀವೇನು ಮಾಡ್ರಿ ಅಂತೀರ ಬರೀರಿ ಅಂತ ಹೇಳಿ ವರಾಹ ಮಿಹಿರನ ಪ್ರಮುಖ ಎರಡು ಕೃತಿಗಳು ಇನ್ನೆಷ್ಟು ಬರ್ತಕ್ಕಂಥದ್ದು ನೇಮ್ ಎನಿ ಟು ಆರ್ಕಿಟೆಕ್ಚರಲ್ ಸೆಂಟರ್ಸ್ ಆಫ್ ಗುಪ್ತ ಪಿರಿಯಡ್ ಇಲ್ಲಿ ಗುಪ್ತರ ಕಾಲದ ವಾಸ್ತುಶಿಲ್ಪ ಕೇಂದ್ರಗಳು ಅಂತ ಏನು ಕರಿತೀವಲ್ಲ ವಾಸ್ತುಶಿಲ್ಪ ಕೇಂದ್ರಗಳು ಯಾವುದಾದ್ರೂ ಎರಡನ್ನ ಬರೀರಿ ಅಂತ ಹೇಳ ಇದರಲ್ಲಿ ಪ್ರಮುಖವಾಗಿ ನಾವೇನನ್ನು ಬರಿಬೇಕ್ರಿ ಮಧುರಾ ಬನಾರಸ್ ಪಾಟ್ನಾ ಉದಯಗಿರಿ ದೇವಗಡ್ ಈ ಐದರಲ್ಲಿ ಯಾವುದಾದ್ರೂ ಎರಡನ್ನು ನೀವೇನು ಬರಿಬೇಕಾಗತ್ತೆ ಇಲ್ಲಿ ಆನ್ಸರ್ ಮಾಡಬೇಕು ಅಂತ ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ವಿವರಿಸಿ ಎಕ್ಸ್ಪ್ಲೈನ್ ದಿ ಕಾನ್ಕ್ವೆಸ್ಟ್ ಆಫ್ ಸಮುದ್ರಗುಪ್ತ ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ಹೆಸರಿಸಿ ಅಂತ ಹೇಳಿದಾಗ ನೀವೇನು ಬರಿಬೇಕ್ರಿ ನಾರ್ತ್ ಇಂಡಿಯನ್ ಕಾಮೆಂಟ್ಸ್ ಕಾನ್ಕ್ವೆಸ್ಟ್ ಆಫ್ ಫಾರೆಸ್ಟ್ ಕಿಂಗ್ಡಮ್ಸ್ ಸೌತ್ ಇಂಡಿಯನ್ ಕಾಮೆಂಟ್ಸ್ ಆ್ಯಂಡ್ ಕಾನ್ಕ್ವೆಸ್ಟ್ ಆಫ್ ಬಾರ್ಡರ್ ಸ್ಟೇಟ್ಸ್ ಇವು ನಾಲ್ಕನ್ನು ಬರೆದಾಗ ಮಾತ್ರ ನಿಮ್ಗೆ ಏನಾಗುತ್ತೆ ಅಂತ ಅಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿ ಲಾಸ್ಟ್ ಕ್ವಶನ್ ಗುಪ್ತರ ಕಾಲವನ್ನು ಭಾರತದ ಇತಿಹಾಸದಲ್ಲಿ ಸುವರ್ಣ ಯುಗ ಅಂತ ಹೇಳಿ ಯಾಕೆ ಕರಿತೀವಿ ಅಂತಕ್ಕಂಥದ್ದನ್ನು ಬರೀಬೇಕಾಗುತ್ತೆ ಇಲ್ಲಿ ಸುವರ್ಣ ಯುಗ ಅಂತ ಬಂದಾಗ ನೀವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಧಾರ್ಮಿಕ ಸ್ಥಿತಿಯಲ್ಲಿ ಏನು ಬದಲಾವಣೆ ಆಯ್ತಲ್ಲ ಅದು ಬರೀಬೇಕು ಶಿಕ್ಷಣ ಸಾಹಿತ್ಯ ಆಮೇಲೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಕಲೆ ಮತ್ತು ವಾಸ್ತುಶಿಲ್ಪ ಇವೆಷ್ಟನ್ನು ಬರೆದಾಗ ನಿಮ್ದು ಏನಾಗುತ್ತೆ ಅಂತ ಹೇಳಿ ಆನ್ಸರ್ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿ ಇಲ್ಲೇ ರಿವೈವಲ್ ಆಫ್ ಹಿಂದೂಯಿಸಮ್ ಎಜುಕೇಷನ್ ಲಿಟ್ರೇಚರ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಆರ್ಟ್ ಆ್ಯಂಡ್ ಆರ್ಕಿಟೆಕ್ಚರ್ ಇವೆಲ್ಲವನ್ನು ಏನು ಮಾಡಬೇಕಾಗುತ್ತೆ ಅಂತ ಹೇಳಿ ಇಲ್ಲಿ ಬರೀಬೇಕಾಗುತ್ತೆ ಅಂತ ಹೇಳಿ ಇನ್ನು ನೆಕ್ಸ್ಟ್ ಕ್ಲಾಸ್ ಒಳಗೆ ನಾವೇನು ಮಾಡೋಣ ಅಂತೀರ ಮುಂದಿನ ಚಾಪ್ಟರನ್ನು ಪ್ರಾರಂಭಿಸೋಣ ಇವತ್ತಿಗೆ ಈ ಕ್ಲಾಸನ್ನು ಕೊನೆಗೊಳಿಸ್ತೀನಿ ಥ್ಯಾಂಕ್ ಯು